ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್. ವೆಲ್ಕಮ್ ಬ್ಯಾಕ್. ಇನ್ನು BDA ಕಾಂಪ್ಲೆಕ್ಸ್ಗಳು ಸಚಿವ ಜಾರ್ಜ್ ಕಂಪನಿಗೆ ಲೀಸ್ಗೆ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. BDA ಕಾಂಪ್ಲೆಕ್ಸ್ಗಳು MPC ಕಂಪನಿಗೆ 30 ವರ್ಷಕ್ಕೆ ಲೀಸ್ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ವಿರೋಧದ ನಡುವೆ ಸಾವಿರಾರು ಕೋಟಿ ಬೆಲೆ ಬಾಳುವ BDA ಕಾಂಪ್ಲೆಕ್ಸ್ಗಳು 30 ವರ್ಷಕ್ಕೆ ಲೀಸ್ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಇವೆಲ್ಲವೂ ಕೂಡ ಸಾವಿರಾರು ಕೋಟಿ ಬೆಲೆ ಬಾಳುವಂತಹ BDA ಕಾಂಪ್ಲೆಕ್ಸ್ಗಳು. ಕೋರಮಂಗಲ BDA ಕಾಂಪ್ಲೆಕ್ಸ್ ಒಡೆಯೋದಕ್ಕೆ ಅಧಿಕಾರಿಗಳು ಯತ್ನವನ್ನ ಮಾಡ್ತಾ ಇದ್ದಾರೆ. ಕಾಂಪ್ಲೆಕ್ಸ್ ತೆರವನ್ನ ಖಂಡಿಸಿ ಅಂಗಡಿ ಮಾಲೀಕರಿಂದ ಒಂದು ಕಡೆ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಕೋರಮಂಗಲದಲ್ಲಿ ಅಂಗಡಿ ಮಾಲೀಕರಿಂದ ಪ್ರತಿಭಟನೆ. BDA ಕಾಂಪ್ಲೆಕ್ಸ್ಗಳನ್ನ ಖಾಸಗಿ ಕಂಪನಿಗಳಿಗೆ ಲೀಸ್ ಅನ್ನ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ. ಸೊ ಇದು ಜನಾಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ಈಗ ಆಲ್ರೆಡಿ BBMP ಲಾಸ್ ಅಲ್ಲಿ ಇರುವಂತದ್ದು. ಇದರ ಮಧ್ಯದಲ್ಲಿ ಈ ರೀತಿಯಾಗಿ BDA ಕಾಂಪ್ಲೆಕ್ಸ್ಗಳನ್ನ ಖಾಸಗಿ ಕಂಪನಿಯವರಿಗೆ ಲೀಸ್ ಕೊಡೋದು ಎಷ್ಟು ಮಟ್ಟಿಗೆ ಸರಿ ನೋಡಿ. ಈಗ ಆಲ್ರೆಡಿ ಅಲ್ಲಿ ಡೆಮಾಲಿಷ್ ಮಾಡಿದ್ದಾರೆ ಕೆಲವೊಂದು ಕಡಲೆ. ಇದು ಕೋರಮಂಗಲದ BDA ಕಾಂಪ್ಲೆಕ್ಸ್ ನಾವು ಒಳದೃಶ್ಯವನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇದಕ್ಕೆ ಅಲ್ಲಿನ ವ್ಯಾಪಾರಿಗಳೆಲ್ಲರೂ ಕೂಡ ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದು ಸರಿಯಲ್ಲ, ಈ ರೀತಿಯಾಗಿ ಇದನ್ನ ಲೀಸ್ಗೆ ಕೊಡ್ತಾ ಇರುವಂಥದ್ದು. ಅದು 30 ವರ್ಷಗಳ ಕಾಲ ಲೀಸ್ಗೆ ಕೊಡೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ಮತ್ತಷ್ಟು ಮಾಹಿತಿನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತಪ್ಪ. ಈಗ ಲೈವ್ ಅಲ್ಲಿ ಜಾಯ್ನ್ ಆಗಿದ್ದಾರೆ ಮುತ್ತಪ್ಪ. ನೋಡಿ, ಈಗ ಆಲ್ರೆಡಿ BDA ಆರ್ಥಿಕ ಸಂಕಷ್ಟದಲ್ಲಿ ಇದೆ. ಈ ಇದರ ಮಧ್ಯದಲ್ಲಿ 30 ವರ್ಷಗಳ ಕಾಲ ಈಗ BDA ಈ ಒಂದು ಕಾಂಪ್ಲೆಕ್ಸ್ಗಳನ್ನ ಲೀಸ್ಗೆ ಕೊಟ್ಬಿಟ್ರೆ ಅಲ್ಲಿರುವಂತಹ ಜನರ ಪರಿಸ್ಥಿತಿ ಏನು, ಏನು ನಡೀತಾ ಇದೆ ಅಲ್ಲಿ, ಡೀಟೇಲ್ಸ್ ಕೊಡ್ತಾ ಹೋಗಿ. ಮಾನಸ, BDA ತನ್ನ ವ್ಯಾಪ್ತಿಯಲ್ಲಿರುವಂತಹ ತನ್ನ ಒಡೆತನದಲ್ಲಿರುವಂತಹ 7 BDA ಕಾಂಪ್ಲೆಕ್ಸ್ಗಳನ್ನ MBC ಕಂಪನಿಗೆ 30 ವರ್ಷಕ್ಕೆ ಲೀಸ್ ಕೊಟ್ಟಿರುವಂತಹ ಕಾರಣಕ್ಕಾಗಿ ಈಗಾಗಲೇ ಆ ಒಂದು ಕಂಪನಿಯ ಸಿಬ್ಬಂದಿಗಳು ಬಂದ್ಬಿಟ್ಟು ಈಗ ಕೋರ್ಮಂಗದಲ್ಲಿರುವಂತಹ ಈ ಒಂದು ಕಾಂಪ್ಲೆಕ್ಸ್ ಅನ್ನು ಡೆಮಾಲಿಷನ್ ಮಾಡುವಂತಹ ಕೆಲಸಕ್ಕೆ ನಿನ್ನೆ ಯತ್ನವನ್ನು ಮಾಡಿದ್ರು. ಆಗ ಇಲ್ಲಿರುವಂತಹ ಅಂಗಡಿ ಮಾಲೀಕರೆಲ್ಲರೂ ಕೂಡ ಇದಕ್ಕೆ ವಿರೋಧ ವ್ಯಕ್ತಪಡಿಸುವ ಮೂಲಕ ನಾವು ಎಲ್ಲಿ ಹೋಗಬೇಕು ಅನ್ನೋ ಪ್ರಶ್ನೆ ಕೂಡ ಮಾಡಿದ್ರು. ಇದೀಗ ಈ ಕೋರ್ಮಂಗಲ ಕಾಂಪ್ಲೆಕ್ಸ್ಗಳನ್ನ ಡೆಮಾಲಿಷನ್ ಮಾಡೋದಕ್ಕೆ ವಿರೋಧ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಅವರಿಗೆ ಸೂಕ್ತವಾದಂತಹ ನ್ಯಾಯ ಸಿಗೋವರೆಗೂ ಕೂಡ, ಜೊತೆಗೆ ಅವರಿಗೆ ಪರಿಹಾರ ಸಿಗೋವರೆಗೂ ಕೂಡ ನಾವು ಯಾವುದೇ ರೀತಿಯಾದಂಥ ಅಂಗಡಿಗಳನ್ನು ಖಾಲಿ ಮಾಡಲ್ಲ ಅಂತ ಕೂಡ ಪಟ್ಟು ಹಿಡಿದಿರುವಂಥದ್ದು. ಸದ್ಯ ನಮ್ಮ ಜೊತೆಗೆ ಮಾತಾಡೋಕೆ ಇಲ್ಲಿರುವಂತಹ ಅಂಗಡಿ ಮುಗ್ಗಟ್ಟಿನ ಮಾಲೀಕರು ಕೂಡ ಇದ್ದಾರೆ, ಸರಿಗ ಡೆಮಾಲಿಷನ್ ಮಾಡೋಕೆ ಮುಂದಾಗ್ತಾ ಇದ್ದಾರೆ. ಸೊ ತಮ್ಮ ಬೇಡಿಕೆ ಏನು ಸರ್, ಯಾಕಂದ್ರೆ 30 ವರ್ಷಕ್ಕೆ ಲೀಸ್ ಕೊಟ್ಟ ಮೇಲೆ ಅವರು ಡೆಮಾಲಿಷನ್ ಮಾಡಿ ಮಾಲ್ಗಳನ್ನು ಕಟ್ತಾರೆ. ಆಗ ನಿಮ್ಮ ಸ್ಥಿತಿ ಏನಂತ? ನಮ್ಮ ಸ್ಥಿತಿ ಏನಂದ್ರೆ, ಈಗ ಅವ್ರೇನ್ ಹೇಳ್ತಾರೆ ಅಂದ್ರೆ, ನೀವು ನಿಮ್ಗೆ ಏನೋ ಸೆಟಲ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇರಿ. ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ ಅಮೃತ್ ನೋನಿ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್ ನೊಂದಿಗೆ ರೀಚ್ ರೂಟ್ ಪ್ರೀಮಿಯಂ ಹೇರ್ ಆಯಿಲ್. 1 ವರ್ಷದ ರೆಂಟ್ ಕೊಡ್ತೀರಿ, ಬೇರೆ ಕಡೆ ರೆಂಟಲ್ಲಿ ಇರಿ ಅಂತ ಹೇಳ್ತಾರೆ. ಬಟ್ ಅದಾಗೋ ಕೆಲಸ ಅಲ್ಲ. ಇವ್ರೇನು ಮಾಡ್ತಾರೆ ಅಂದರೆ, ಹೋಗಿ ಅಂತ ಹೇಳ್ತಾರೆ, ಆಮೇಲೆ ನಮ್ಮ ಮತ್ತೆ ಇಲ್ಲಿ ತಂದು ಬಿಡಬೇಕಂದ್ರೆ BDA ಪ್ರಾಪರ್ಟಿಯಲ್ಲಿ ಬಿಡಬೇಕು. 30% BDA ಕೊಟ್ಟಿದ್ದಾರೆ, 70% M4 ಡೆವಲಪ್ಮೆಂಟು ಪ್ರೈವೇಟ್ ಲಿಮಿಟೆಡ್ ಅವ್ರಿಗೆ ಕೊಟ್ಟಿದ್ದಾರೆ. ಅವ್ರು 70% ತೊಗೊಂಡ ಮೇಲೆ 30% ನಮ್ಗೆ ಕೊಡಬೇಕಾದ್ರೆ 30%ಲ್ಲಿ ನಮಗೆ ಸಾಫ್ ಸಿಗೋದಿಲ್ಲ. ಯಾಕಂದರೆ ಇಲ್ಲಿ ಆಲ್ರೆಡಿ ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ 84 ಅಂಗಡಿಗಳಿದೆ. 84 ಅಂಗಡಿಗಳು ಮಾಡಬೇಕಂದ್ರೆ 30%ಲ್ಲಿ ಮಾಡೋಕೆ ಆಗೋದಿಲ್ಲ. ಅದೊಂದು. ಮತ್ತು ಅವರು 2018ರಲ್ಲಿ ಒಂದು ರಿಸಲ್ಯೂಷನ್ ಪಾಸ್ ಮಾಡಿದ್ದಾರೆ. ಏನಂತ, ನೀವು ಡಮಾಲಿಷ್ ಮಾಡ್ತೀರಿ, ಮಾಲ್ ಕಟ್ತೀರಿ, ಕಟ್ಟೋವಾಗ ನಿಮಗೆ ರಿಹಾಬಿಲಿಟೇಷನ್ ಮಾಡ್ಕೊಡ್ತೀರಿ. ರಿಹಾಬಿಲಿಟೇಷನ್ ಎಲ್ಲಿ ಮಾಡಬೇಕಂದ್ರೆ ಕಾಂಪ್ಲೆಕ್ಸ್ ಒಳಗಡೆ ಮಾಡ್ಕೊಡ್ತೀರಿ. ಮಾಡಿಕೊಟ್ಟು ನಾವು ರಿಹಾಬಿಲಿಟೇಷನ್ ಮಾಡಿ ಕೊಟ್ಟು ಕನ್ಸ್ಟ್ರಕ್ಷನ್ ಆದಮೇಲೆ ಮತ್ತೆ ನಿಮ್ಗೆ ತಗೊಬಂದು ಅಲ್ಲೇ ಬಿಡ್ತೀನಿ ಅಂತ ಹೇಳಿದ್ದಾರೆ. ಸರಿ, ನಿಮ್ಮ ಸ್ಥಿತಿ ಏನು ಸರ್? ಏಕಾಏಕಿ ಡೆಮಾಲಿಷನ್ ಮಾಡೋಕ್ಕೆ ಶುರು ಮಾಡ್ತಿದ್ದಾರೆ, ನಿಮ್ಮ ಸ್ಥಿತಿ ಏನಂತ ಈಗ ಸರ್? ಸರ್, ಇಲ್ಲಿ 1.5 ಸಾವಿರ ಜನ ತನಕ ಕೆಲಸ ಮಾಡ್ತಾ ಇದ್ದಾರೆ. ಇದು ಆ್ಯಕ್ಚುಲಿ BDA ರೂಲ್ಸ್ ಪ್ರಕಾರ CA ಸೈಟು, ಇದು ಸಾರ್ವಜನಿಕ ಉದ್ದೇಶಕ್ಕೆ ಮಾತ್ರ ಯೂಸ್ ಮಾಡಬೇಕು. ಈಗ ಪಬ್ಲಿಕ್ಕಿಗಾಗಲಿ ಇನ್ನೊಬ್ಬರು ಪ್ರೈವೇಟ್ಗಾಗಿ ಕೊಟ್ಟು ಈಗ ಮಾಲ್ ಕಟ್ಬಿಟ್ರೆ ಆವಾಗಲೂ 8-9 ಫ್ಲೋರ್ ಕಟ್ಬಿಟ್ರೆ ನಿಮಗೆ ಸುತ್ತಮುತ್ತ ಪಾರ್ಕಿಂಗ್ ಎಲ್ಲ ತೊಂದರೆ ಆಗುತ್ತೆ. ನಮ್ಮ ಉದ್ದೇಶ ಏನು, ನಮಗೆ ಜೀವನ ಇಲ್ಲೇ ಇರೋದ್ರಿಂದ ಜೀವನ ಕೊಡಬೇಕು, ಇದೇ ಬಿಲ್ಡಿಂಗ್ನ ಇದೇ ಮುಂದುವರಿಕೊಂಡು ಹೋಗ್ಬೇಕು ಅಂತ ಉದ್ದೇಶ.
ಮಾನಸ, ಈಗಾಗಲೇ ಬಿಡಿಎ ಅಧಿಕಾರಿಗಳು ಈ ಒಂದು ಎಂಬಿಸಿ ಕಂಪನಿ 30 ವರ್ಷ ಅಷ್ಟೇ ಅಲ್ಲ, ಈ ಒಂದು ಲೀಸ್ ಪೀರಿಯಡ್ ಕೂಡ ಮುಂದಿನ ದಿನಗಳಲ್ಲಿ ಮತ್ತೆ ಎಕ್ಸ್ಟೆಂಡ್ ಆಗುವಂತಹ ಸಾಧ್ಯತೆ ಕೂಡ. ಹೀಗಾಗಿ ಈ ಮೇಲ್ಭಾಗದಲ್ಲಿ ನೋಡ್ತಾ ಇದೀವಿ, ಕಾಂಪ್ಲೆಕ್ಸ್ ನ ಸೆಕೆಂಡ್ ಫ್ಲೋರ್ ಅಲ್ಲಿ ಈಗಲೇ ಡೆಮಾಲಿಷನ್ ಕೆಲಸ ಕೂಡ ಪ್ರಾರಂಭವಾಗಿದೆ. ಈ 2 ತಿಂಗಳ ಹಿಂದೆ ಅಷ್ಟೇ 1.5 ಕೋಟಿ ಖರ್ಚು ಮಾಡಿ ಇಲ್ಲಿ ರಿನೋವೇಷನ್ ಕೆಲಸ ಕೂಡ ಆಗಿತ್ತು. ಹೀಗಾಗಿ ಇಲ್ಲಿರುವಂತಹ ಸಾವಿರಾರು ಜನ ಏನು ಅಂಗಡಿ ಮಾಲೀಕರಿದ್ದಾರೆ, ಅವರೆಲ್ಲರೂ ಕೂಡ ಎಲ್ಲಿ ಹೋಗಬೇಕು ಅನ್ನೋ ಪ್ರಶ್ನೆ ಕೂಡ ಉದ್ಭವಿಸಿರುವಂತದ್ದು. ಯಾಕಂದ್ರೆ ಕಳೆದ 2 ತಿಂಗಳಿಂದ ಇವರಿಂದ ಬಾಡಿಗೆ ಕೂಡ ಕಟ್ಟಿಸ್ಕೊಳ್ತಾ ಇಲ್ಲ, ಜೊತೆಗೆ ಇವರಿಗೆ ನೋಟಿಸ್ ಕೂಡ ಕೊಡದೇ ಇರುವಂತಹ ಕಾರಣಕ್ಕಾಗಿ ಸದ್ಯ ಇಲ್ಲಿರುವಂತಹ ಎಲ್ಲ ಅಂಗಡಿ ಮಾಲೀಕರೆಲ್ಲರೂ ಕೂಡ ಸದ್ಯಕ್ಕೆ ಪ್ರತಿಭಟನೆ ಮಾಡುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ನಮಗೆಲ್ಲರೂ ಕೂಡ ನ್ಯಾಯ ಸಿಗೋರು ಕೂಡ ನಾವು ಪ್ರತಿಭಟನೆ ಮಾಡ್ತಾ ಇರ್ತೀವಿ, ಡೆಮೊಲಿಷನ್ ಮಾಡೋದಕ್ಕೆ ಬಿಡೋದಿಲ್ಲ ಅನ್ನೋ ಒಂದು ಒತ್ತಾಯನ ಕೂಡ ಮಾಡ್ತಿರುವಂತದ್ದು. ಯಾವುದೇ ಕಾರಣಕ್ಕೂ ಬಿಡಿಎ ಈ ಒಂದು ಖಾಸಗೀಕರಣ ಮಾಡೋಕ್ಕೆ ಹೊರಟಿದೆ, ಅದಕ್ಕೆ ನಾವು ವಿರೋಧ ವ್ಯಕ್ತಪಡಿಸ್ತೀವಿ ಅಂತ ಹೇಳಿ ಎಲ್ಲರೂ ಕೂಡ ಪ್ರತಿಭಟನೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಸದ್ಯಕ್ಕೆ ಈ ಒಂದು ಪರಿಸ್ಥಿತಿಯನ್ನು ನೋಡ್ತಾ ಇದ್ರೆ ಬಿಜೆಪಿ ಕೂಡ ಕಾಂಗ್ರೆಸ್ಗೆ ಕಾಂಗ್ರೆಸ್ನವರು ಈ ಒಂದು ಗುತ್ತಿಗೆ ನೀಡೋದಕ್ಕೆ ಕಿಕ್ ಬ್ಯಾಕ್ ತಗೊಂಡಿದ್ದಾರೆ ಅಂತ ಹೇಳಿ ಕೂಡ ಆರ್ ಅಶೋಕ್ ಅವರು ಆರೋಪ ಕೂಡ ಮಾಡಿರುವಂತದ್ದು. ಸದ್ಯಕ್ಕೆ ಎಲ್ಲರೂ ಕೂಡ ಪ್ರತಿಭಟನೆ ಮಾಡುವಂತಹ ಕೆಲಸವನ್ನು ಮಾಡ್ತಿದ್ದಾರೆ. ಎಂಬಿಸಿ ಕಂಪನಿಗೆ ಕೊಟ್ಟಿರುವಂತಹ ಲೀಸ್ ಪೀರಿಯಡ್ ಅನ್ನ ರದ್ದು ಮಾಡಬೇಕು ಅಂತ ಒತ್ತಾಯ ಕೂಡ ಮಾಡ್ತಿರುವಂತದ್ದು ಮನ್ಸ. ಓಕೆ, ಥ್ಯಾಂಕ್ ಯು ಮಧುಪನ್, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.